ವೇದವ್ಯಾಸರೇ ಜ್ಞಾನ ಸಾಗರವೇ ಧರ್ಮದ ದಾರಿಯ ತೋರಿದ ಗುರುವರೇ ವೇದದ ಬೆಳಕಾಗಿ ಲೋಕಕ್ಕೆ ಬಂದವರೇ ನಮ್ಮ ಮನದಲ್ಲಿ ಜ್ಞಾನ ಜ್ಯೋತಿ ಬೆಳಗಿಸಿರೆ ವೇದವ್ಯಾಸರೇ ಜ್ಞಾನ ಸಾಗರವೇ ಪವಿತ್ರ ಜ್ಞಾನದ ಮಹಾಭಂಡಾರವೇ ಸತ್ಯದ ದಾರಿಯ ತೋರಿದ ಮಹನೀಯರೇ ನಿಮ್ಮ ಪಾದಕ್ಕೆ ನಮ್ಮ ನಮನವೇ ವೇದದ ಜ್ಞಾನವು ವಿಶಾಲವಾಗಿತ್ತು, ಲೋಕಕ್ಕೆ ತಿಳಿಯುವುದು ಕಷ್ಟವಾಗಿತ್ತು. ಜನರ ಒಳಿತನು ಮನದಲ್ಲಿ ಇಟ್ಟು ವೇದವನು ವಿಭಾಗಿಸಿ ನೀಡಿದವರೇ. ಋಗ್ವೇದದ ಜ್ಞಾನ, ಯಜುರ್ವೇದದ ಜ್ಞಾನ, ಸಾಮವೇದದ ಮಧುರ ನಾದ, ಅಥರ್ವಣ ವೇದದ ಪವಿತ್ರ ಜ್ಞಾನ, ಲೋಕಕ್ಕೆ ನೀಡಿದ ಮಹನೀಯರೇ. ವೇದವ್ಯಾಸರೇ ಜ್ಞಾನ ಸಾಗರವೇ ನಿಮ್ಮ ಜ್ಞಾನವೇ ನಮ್ಮ ಬೆಳಕಾಗಿರೇ. ಮಹಾಭಾರತ ಮಹಾಕಾವ್ಯವನು ಜಗಕ್ಕೆ ನೀಡಿದ ಮಹನೀಯರೇ. ಧರ್ಮದ ದಾರಿಗಳನ್ನು ಮನುಜನಿಗೆ ತೋರಿದ ಜ್ಞಾನೇ. ಪಾಂಡವರ ಬದುಕಿನ ಕಥೆಯಲ್ಲಿ ಧರ್ಮದ ಮಹಿಮೆಯ ತೋರಿದವರೇ. ಕೌರವರ ಬದುಕಿನ ಮೂಲಕ ಅಧರ್ಮದ ಫಲವನ್ನು ತಿಳಿಸಿದವರೇ. ಕುರುಕ್ಷೇತ್ರದ ಪವಿತ್ರ ಭೂಮಿಯಲ್ಲಿ ಕೃಷ್ಣನ ಗೀತೆಯ ಮೊಳಗಿತು. ಅರ್ಜುನನ ಮನದ ಸಂಶಯವೆಲ್ಲ ಜ್ಞಾನದ ಬೆಳಕಲಿ ಕರಗಿತು. ಗಣಪತಿಯ ಕೈಯ ಲೇಖನಿಯಾಗಿ ಮಹಾಭಾರತ ಮೂಡಿ ಬಂತು. ವ್ಯಾಸರ ವಾಣಿಯ ಜ್ಞಾನಧಾರೆಯು ಅಕ್ಷರ ರೂಪದಿ ಹರಿದು ಬಂತು. ಒಂದು ಮಹಾಕಾವ್ಯ ರೂಪುಗೊಂಡು ಲೋಕದ ಜ್ಞಾನವಾಯಿತು. ತಲೆತಲಾಂತರದ ಜನರಿಗೆ ಧರ್ಮದ ದಾರಿಯಾಯಿತು. ವ್ಯಾಸರ ವಾಣಿ ಅಮೃತವಾಯಿತು. ಗಣಪತಿಯ ಲೇಖನಿ ಶಕ್ತಿಯಾಯಿತು. ಮಹಾಭಾರತದ ಮಹಿಮೆ ಇಂದು ಜಗದ ಬೆಳಕಾಗಿ ಹೊಳಿತು. ಪುರಾಣಗಳ ಪವಿತ್ರ ಕಥೆಯನ್ನು ಲೋಕಕ್ಕೆ ನೀಡಿದ ಮಹನೀಯರೇ. ಭಾಗವತದ ಭಕ್ತಿ ರಸದಿ ಹರಿಯ ಮಹಿಮೆಯ ಸಾರಿದವರೇ.
ಬೆರಗಿಸಲಿ. ಗುರುವಿನ ಮಹಿಮೆ ಲೋಕಕ್ಕೆ ತಿಳಿಸಿ ಜ್ಞಾನದ ದೀಪವ ಹಚ್ಚಿದವರೇ. ಶಿಷ್ಯರ ಮನದ ಕತ್ತಲ ಕಳೆದು ಸತ್ಯದ ದಾರಿಯ ತೋರಿದವರೇ. ವಿದ್ಯೆಯ ಜೊತೆಗೆ ವಿನಯವನು ಜೀವನದಲ್ಲಿ ಕಲಿಸಿದವರೇ. ಧರ್ಮದ ಜೊತೆಗೆ ಸತ್ಯವನ್ನು ನಮ್ಮ ಹೃದಯಕ್ಕೆ ತುಂಬಿದವರೇ. ಜ್ಞಾನ ಬೇಕು, ಸತ್ಯ ಬೇಕು, ಧರ್ಮದ ದಾರಿಯ ಬೇಕು. ನಿಮ್ಮ ಕೃಪೆಯ ನೆರಳು ಇದ್ದರೆ ಜೀವನ ಪಾವನವಾಗುವುದು. ಕಾಲ ಬದಲಾದರೂ ಜ್ಞಾನ ಬದಲಾಗದು, ಯುಗ ಬದಲಾದರೂ ಸತ್ಯ ಅಳಿಯದು. ವೇದದ ನಾದವು ಮೊಳಗುವವರೆಗೂ ನಿಮ್ಮ ಮಹಿಮೆಯು ಉಳಿಯುವುದು. ಮಹಾಭಾರತ ಓದುವಾಗ ನಿಮ್ಮ ನೆನಪು ಮೂಡುವುದು. ವೇಗದ ಜ್ಞಾನ ಕೇಳುವಾಗ ನಿಮ್ಮ ಮಹಿಮೆ ತಿಳಿಯುವುದು. ಮಕ್ಕಳ ಮನಕ್ಕೆ ಜ್ಞಾನ ನೀಡಿರಿ, ಯುವಕರಿಗೆ ಧೈರ್ಯ ನೀಡಿ. ಸತ್ಯ ಧರ್ಮದ ದಾರಿಯಲ್ಲಿ ಎಲ್ಲರನ್ನೂ ನಡೆಸಿರಿ. ವ್ಯಾಸಾಯ ವಿಷ್ಣುರೂಪಾಯ, ವ್ಯಾಸಾಯ ವಿಷ್ಣುರೂಪಾಯ, ವ್ಯಾಸಾಯ ವಿಷ್ಣುರೂಪಾಯ. ಪಾಯ ವೇದವ್ಯಾಸರೇ ಜ್ಞಾನ